ಹೋಯ್ ಎಲ್ಲ ಆರಾಮಲ್ಲ? ಎಲ್ಲರಿಗೂ ವೆಲ್ಕಮ್ ಬ್ಯಾಕ್ ನನ್ನ ಚಾನಲ್ಗೆ. ಇವತ್ತು ನಾವೊಂದು ಮಸ್ತ್ ಫಾಲ್ಸಿಗೆ ಹೋಗ್ತಾ ಇದ್ದೆ. ಇದು ಶಿರ್ಸಿದು ಒಂದು ಹಿಡನ್ ಜೆಮ್ಸ್ ಅಂತಲೇ ಹೇಳ್ಬೋದು. ಸೊ ಬನ್ನಿ ನಿಮ್ಗೆ ತೋರಿಸ್ತೆ ಹೆಂಗೆ ಉಂಟು, ಹೆಂಗೆ ಹೋಗೋದು ಏನು ಅಂತ. ಇದು ನೋಡ್ರಿ, ಇಲ್ಲಿ ಶಿರ್ಸಿಲಿ ಯಾರಿಗೆ ಬೇಕಾದರೂ ಉಲೇಕಲ್ ರೋಡ್ ಅಂತ ಕೇಳಿದ್ರೆ ಹೇಳ್ತಾರೆ. ಇಲ್ಲಿ ಕಾಣ್ತುಂಟಲ್ಲ, ಇದು ಸ್ಟೇಟ್ ಬ್ಯಾಂಕ್ ಮೇನ್ ಬ್ರ್ಯಾಂಚ್ ಶಿರ್ಸಿದು. ಇದ್ರ ಪಕ್ಕನೇ ರೋಡ್ ಹೋಗೋದು, ಉಲೇಕಲ್ ರೋಡ್. ಇಲ್ಲಿಂದ ಸ್ಟ್ರೇಟ್ ಹೋದರೆ ಆಯ್ತು. ಇಲ್ಲಿಂದ ಒಂದು 13 ಕಿಲೋಮೀಟ್ರ್ ಸ್ಟ್ರೇಟ್ ಒಂದೇ ರೋಡು. ಆ ಕಡೆ ಇಲ್ಲ ಈ ಕಡೆ ಇಲ್ಲ, ಎಲ್ಲೂ ಇಲ್ಲ, ಒಂದೇ ರೋಡು ಆಯಿತಾ. ಇದು ಹುಲೇಕಲ್ಲಿಗೆ ಎಂಟ್ರ್ ಆಗಾರ ನಾವೀಗ. ಎಂಟ್ರಾಗಿ ಮುಗೀತು, ಊರು ಮುಗೀತು. ಇಲ್ಲಿಂದ ಸ್ವಲ್ಪ ದೂರ ಹೋದರೆ ಅದು 13 ಕಿಲೋಮೀಟ್ರ್ ಡೈವರ್ಷನ್ ಹೇಳಿದ್ನಲ್ಲ, ಅದು ಸಿಗ್ತದೆ ನಮಗೆ. ಹಾಂ, ನಾವೀಗ ಡೈವರ್ಷನಿಗೆ ಬಂದಾರೆ. ಹಿಂಗೆ ರೈಟ್ ಹೋದರೆ, ಇಲ್ಲಿ ಹೋದರೆ ಸೋಂದ, ಯಲ್ಲಾಪುರ ಹಿಂಗೆ ಕನೆಕ್ಟ್ ಆಗ್ತದೆ. ನಾವು ಇಲ್ಲಿಂದ ಇಲ್ಲಿ ನಿಮ್ಮ ಬೋರ್ಡ್ ಕಾಣ್ತದೆ ವಾನಹಳ್ಳಿ ಅಂತ ಸ್ಟ್ರೇಟ್. ಸೊ ಇಲ್ಲಿಂದ ಸ್ಟ್ರೇಟ್ ಹೋಗ್ಬೇಕೀಗ. ಸೊ ಹಿಂಗೆ ಸ್ಟ್ರೇಟ್ ಹೋಗಿ ಒಂದು 12 ಕಿಲೋಮೀಟ್ರ್ ನೆಕ್ಸ್ಟ್ ಡೈವರ್ಷನ್. ಸೊ ನಾನು ನಿಮ್ಗೆ ಅಲ್ಲಿ ಸಿಗ್ತೆ. ದಾರಿ ಮಧ್ಯ ಒಂದು ಕನ್ಫ್ಯೂಸಿಂಗ್ ರೂಟ್ ಉಂಟು ನಿಮಗೆ. ಒಂದು ರೈಟ್ ಹೋಗ್ತದೆ, ಒಂದು ಲೆಫ್ಟ್ ಹೋಗ್ತದೆ, ಎರಡೂ ಮೇನ್ ರೋಡ್ ಟೈಪೇ ಕಾಣ್ತದೆ. ಅದು ಒಂದು ನಿಮ್ಗೆ ತೋರಿಸ್ತೆ, ತಡೀರಿ. ಹಾಂ, ಇಲ್ಲೇ ಒಂದು ಬ್ರಿಡ್ಜ್ ಸಿಗ್ತದೆ, 2 ರೋಡ್ ಹೋಗ್ತದೆ. ಸೊ ಎರಡೂ ನಿಮ್ಮ ಮೇನ್ ರೋಡ್ ಟೈಪೇ ಕಾಣ್ತದೆ. ಆದರೆ ಈ ಲೆಫ್ಟಿಗೆ ಎಲ್ಲಿ ಹೋಗ್ತದೆ ಗೊತ್ತಿಲ್ಲ ನನಗೆ. ನೀವು ಇದು ರೈಟ್ ಹಿಡ್ಕೊಂಡು ಮೇನ್ ಅವಾಗ ಹೇಳ್ದಂಗೆ ಆ ಪಾಯಿಂಟಿಂದ 12 ಕಿಲೋಮೀಟ್ರ್ ಬರಬೇಕು. ಸ್ಟ್ರೇಟ್ 12 ಕಿಲೋಮೀಟ್ರ್ ಬಂದ ಕೂಡಲೇ ಇಲ್ಲಿ ಸ್ವಲ್ಪ ಗಾಡಿ ಸ್ಲೋ ಮಾಡಿರಿ. ಇಲ್ಲೊಂದು ನಿಮ್ಗೆ ಬಸ್ ಸ್ಟಾಪ್ ಸಿಗ್ತದೆ, ಅದ್ರ ಮೇಲೆ ಬರ್ದಾರೆ ಚಂದ ಮಾಡಿ, ಭೂಸನಕೇರಿ ಅಂತ. ಸೊ ಇಲ್ಲಿಂದ ಆಫ್ ರೋಡ್ ಸ್ಟಾರ್ಟ್ ಆಗ್ತದೆ. ಈ ಆಫ್ ರೋಡಲ್ಲಿ 1 ಕಿಲೋಮೀಟ್ರ್ ಹೋಗ್ಬೇಕು ಫಾಲ್ಸ್ ನೋಡಲಿಕ್ಕೆ. ಸೊ ನಾವು ಹೋಗುವ ಈಗ, ತೋರಿಸ್ತೀನಿ ಹೆಂಗೆ ಉಂಟು ಆಫ್ ರೋಡ್ ಅಂತ. ಸೊ ಆ ಬಸ್ ಸ್ಟಾಪಿಂದ 1 ಕಿಲೋಮೀಟ್ರ್ ಎಕ್ಸಾಕ್ಟ್ ಬಂದರೆ ನಿಮ್ಗೆ ಫುಲ್ ಡೌನಲ್ಲಿ ಹೋಗ್ತದೆ ರೋಡ್. ಹಂಗೆ ಸ್ಟ್ರೇಟ್ ಬಂದರೆ ಇಲ್ಲೊಂದು ಟೆಂಪಲ್ ಕಾಣ್ತದೆ, ಇದು ಶ್ರೀ ವರದೇಶ್ವರ ಟೆಂಪಲ್ ಅಂತ. ಸೊ ಇಲ್ಲಿಂದ ಹಾಗೆ ಇನ್ನೂ ಸ್ವಲ್ಪ ಮುಂದೆ ಹೋಗ್ಬೇಕಷ್ಟೆ. ಸ್ವಲ್ಪ ಮುಂದೆ ಹೋದರೆ ಒಂದು ನೀರು ಹರಿಯೋದು ಇಲ್ಲಿ ಕಾಣ್ತುಂಟಲ್ಲ, ಹಾಂ, ಹಿಂಗೆ ಹೋಗಿ ಇಲ್ಲಿ ಮತ್ತೆ ನಿಮ್ಗೆ 2 ಡೈವರ್ಷನ್ ಮಂಡ್ ರೋಡ್ ಸಿಗ್ತದೆ, ಒಂದು ರೈಟು ಒಂದು ಲೆಫ್ಟ್. ಸೊ ನಿಮ್ಗೆ ನೀರಿನ ಫ್ಲೋ ನೋಡಿದ್ರೆ ಗೊತ್ತಾಗ್ಬಿಡ್ತದೆ ಇಲ್ಲಿ ಲೆಫ್ಟಲ್ಲೇ ಫಾಲ್ಸ್ ಬೀಳ್ತದೆ ಅಂತ. ಸೊ ಇಲ್ಲೇ ಲೆಫ್ಟ್ ತೊಗೊಳ್ರಿ. ಲೆಫ್ಟ್ ತೊಗೊಂಡು ಸ್ವಲ್ಪ ಮುಂದೆ ಬಂದರೆ ನಿಮಗೆ ಒಂದು 2-3 ತೆಂಗಿನ ಮರ ಸಿಗ್ತದೆ. ಹಾಂ, ಇಲ್ಲಿ ಕಾಣ್ತುಂಟಲ್ಲ, ಇದೆ. ಇಲ್ಲಿ ಸ್ವಲ್ಪ ಸೈಡಿಗೆ ಜಾಗ ಉಂಟು, ಇಲ್ಲಿ ನಿಲ್ಲಿಸ್ರಿ. ಅಂತಕ್ಕಂದ್ರೆ ಸಣ್ಣ ರೋಡ್, ಬೇರೆ ಗಾಡಿ ಬಂದರೆ ತ್ರಾಸಾಗ್ತದೆ. ಸೊ ಇಲ್ಲಿ ಗಾಡಿ ನಿಲ್ಲಿಸ್ರಿ. ಗಾಡಿ ಅಂತೂ ಗಬ್ಬೆದ್ದು ಹೋಗ್ಬಿಟ್ಟದೆ, ಫುಲ್ ರಾಡಿ. ಸೊ ಸರಿ ಕೇಳಿಸ್ಕೊಂಡ್ರೆ ನಿಮಗೆ ಇಲ್ಲಿಂದ ವಾಟರ್ಫಾಲ್ ಸೌಂಡ್ ಕೇಳ್ತಾ ಇರ್ಬೇಕು. ಸೊ ನಾ ಇಲ್ಲಿ ಗಾಡಿ ನಿಲ್ಸೇನೆ. ಇಲ್ಲಿಂದ ಸ್ವಲ್ಪ ದೂರ ಹೋದರೆ ನಿಮ್ಗೊಂದು ಲೆಫ್ಟಿಗೆ ಕಾಲ್ದಾರಿ ಕಾಣ್ತದೆ, ಚಿಕ್ಕ ರೋಡ್. ಇಲ್ಲಿಂದ ಫುಲ್ಲು ಡೌನ್ ನಡ್ಕೊಂಡು ಹೋಗ್ಬೇಕೀಗ. ಫಾಲ್ಸಿಗೆ ಹೋಗ್ಲಿಕ್ಕೆ ಹಿಂಗೆ ನಡ್ಕೊಂಡು ಹೋದರೆ ಫುಲ್ ಡೌನಿಗೆ ಕಾಲ್ದಾರಿ ಉಂಟು, ಎಂಥ ಕನ್ಫ್ಯೂಸಿಂಗ್ ಇಲ್ಲ, ಈಸಿಯಾಗಿ ಹೋಗ್ಬೋದು. ಸೊ ಫಾಲ್ಸ್ ರೀಚ್ ಆಗಾರ ನಾವೀಗ. ಇಲ್ಲಿ ಎದುರಿಗೆ ಕಾಣ್ತು ನಿಮ್ಗೆಲ್ಲ ಫಾಲ್ಸ್, ಸಿಕ್ಕಾಪಟ್ಟೆ ಸೌಂಡ್. ಇಲ್ಲಿ ಹಿಂಗೆ ದಾಟ್ಕೊಂಡು ಹೋಗ್ಬೇಕು ಫಾಲ್ಸಿಗೆ. ಸೊ ನೆಕ್ಸ್ಟ್ ನಾ ಮತ್ತೆ ಮಾತಾಡೋದಿಲ್ಲ, ನಿಮಗೆ ಫಾಲ್ಸಿಂದು ಬ್ಯೂಟಿ ತೋರಿಸ್ತೆ. ಒಂದೊಂದೇ ವಿಡಿಯೋ ನೋಡಿರಿ ಹೆಂಗೆ ಉಂಟು. ಸೊ ಈಗ ವಿಡಿಯೋ ಮುಗಿಸೋ ಟೈಮ್ ಬಂತು. ಸೊ ಹೆಂಗೆ ಅನಿಸ್ತು ನಿಮಗೆ ಫಾಲ್ಸ್ ಎಲ್ಲ ಹೆಂಗೆ ಉಂಟು, ದಾರಿ ಫಾಲ್ಸ್ ಎಲ್ಲ ಕಮೆಂಟ್ ಮಾಡಿ ಹೇಳ್ರಿ ನಂಗೆ, ಆಯಿತಾ.
ಮತ್ತು ವಿಡಿಯೋ ಲೈಕ್ ಆದರೆ ಎಂತ ಮಾಡ್ಬೇಕು ಗೊತ್ತಲ್ಲ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಎಲ್ಲ ಮಾಡಿ. ನಿಮ್ಮ ಫ್ರೆಂಡ್ಸಿಗೆಲ್ಲ ಹೇಳ್ರಿ, ಹೊಸ ಜಾಗ ಅಮೌಂಟ್ ಅಂತ ತೋರಿಸ್ರಿ. ನಾನು ನಿಮ್ಗೆ ಸಿಗ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೊಂದು ಹೊಸ ಜಾಗದಲ್ಲಿ. ಓಕೆನಾ? ಬಾಯ್.